ಬನ್ನಿ ಇವತ್ತೊಂದು ನಿಮ್ಮನ್ನು ಅದ್ಭುತ ಲೋಕಕ್ಕೆ ಕರೆದೊಯ್ಯುತ್ತಾನೆ ಅಹೋರಾತ್ರ. ಬೀದರ್ನಲ್ಲಿರುವ ನರಸಿಂಹ ಝರ್ನ ಅಂತಾನು ಕರೀತಾರೆ. ಬೀದರ್ ನಮ್ಮ ಕರ್ನಾಟಕದ ಕಿರೀಟ ರತ್ನ. ಬೀದರ್ನಲ್ಲಿ ರಾಮಾವತಾರಕ್ಕೂ ಮುಂಚಿನ ಕೃತಯುಗದ ಒಂದು ಗುಹಾಂತರ ದೇಗುಲ ಇದೆ. ಆ ದೇಗುಲ ಇರುವುದು ಗುಹೆಯೊಳಗಿನ ನೀರಿನ ಒಳಗೆ ನಡೆದು ಹೋದಾಗ ಆಗುವ ಅನುಭವ ನಿಮಗೀಗಾಗತ್ತೆ. ಬನ್ನಿ, ಈ ಗುಹಾಂತರ ದೇಗುಲವನ್ನ ಬಳಸಿದ್ದ ಝರಾ ಎಂಬ ರಾಕ್ಷಸ, ಅಸುರ, ಜರಾಸುರ, ನರಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವನ್ನು ವಧೆ ಮಾಡಿದಂತಹ ನರಸಿಂಹ ಇಲ್ಲಿಗೆ ಬಂದಾಗ ಇಲ್ಲಿ ಜರಾ ಎಂಬ ಅಸುರ ತುಂಬಾ ತೊಂದರೆಗಳನ್ನು ಮಾಡ್ತಾ ಬದುಕ್ತಾ ಇರ್ತಾನೆ. ಅವನ ವಧೆ ಮಾಡಿದ ಕಾರಣಕ್ಕೆ ಇದು ನರಸಿಂಹಝರ ಅಂತ ಹೆಸರು ಬಂತು. ಜರ ಅಂದ್ರೆ ನೀರು ಅಂತ ಕೂಡ ಆಗುತ್ತೆ. ಬನ್ನಿ, ಈ ಗುಹೆಯ ದಿವ್ಯ ಅನುಭವ ಪಡೆಯೋಣ. ಅಂದ ಹಾಗೆ ಗೆಳೆಯರೇ, ಈ ಗುಹೆಯನ್ನು ಆ ರಾಕ್ಷಸ, ಆ ಅಸುರ ನಿರ್ಮಿಸಿದ್ದು ತನ್ನ ಉಗುರಿನ ಸಹಾಯದಿಂದ. ಆ ಉಗುರಿನ ಗೆರೆಗಳು ಆ ಗುಹೆಯ ಗೋಡೆಯ ಮೇಲೆ ಎತ್ತಿ ಕಾಣುತ್ತಿರುತ್ತವೆ. ಈ ಗುಹೆಯೊಳಗೆ ಸರೀಸೃಪಗಳು, ಆ ಹಾವುಗಳನ್ನು ಕಂಡವರಿದ್ದಾರೆ. ಈ ಗುಹೆಯಲ್ಲಿ ಜರಾಸುರ ಪೂಜಿಸುತ್ತಿದ್ದ ಶಿವಲಿಂಗವೂ ಇದೆ. ಬನ್ನಿ, ಇನ್ನಷ್ಟು ಅನುಭವ ನಮಗೆ ಈ ಗುಹೆಯಲ್ಲಿ ಆಗುತ್ತದೆ. ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಓಂ ಶ್ರೌಂ ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಬನ್ನಿ ಗೆಳೆಯರೆ, ನೋಡಿಲ್ಲಿ ಆ ಸಾಲಿಗ್ರಾಮ ಮೂರ್ತಿ ನಾಲ್ಕನೆಯ ಅವತಾರ ನರಸಿಂಹನನ್ನ, ಆ ಜ್ವಾಲಾ ಸ್ತಂಭ ಮಾಲೋಲನನ್ನು, ಭಾರ್ಗವ ಪಾವನನನ್ನು ಕಣ್ತುಂಬಿಸಿಕೊಳ್ಳಿ. ಅತಿ ಸುಂದರವಾದ ಕೃತಯುಗದ ಮೂರ್ತಿಯನ್ನು ನೋಡಿ, ಎಷ್ಟು ಚಂದವಿದೆ. ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಎರಡು ಕಣ್ಣು ಸಾಲದು ನಮಗೆ ಆ ಸೌಂದರ್ಯವನ್ನ ಕಾಣಲಿಕ್ಕೆ. ಎಷ್ಟು ಪುಣ್ಯ ಮಾಡಿದ್ರೆ ಇಂತಹ ದರ್ಶನ ಆಗುತ್ತೆ ನಿಮಗೆಲ್ಲ. ಆ ಸುಂದರನನ್ನ ದರ್ಶನ ಮಾಡಿಸಲಿಕ್ಕಾಗಿ ಮಾಡಿದ ಪ್ರಯತ್ನವೇ ಇದು. ಗೆಳೆಯರೆ, ಈಗ ನೀವು ಅಖಂಡ ಜ್ಯೋತಿಯನ್ನು ನೋಡಿದ್ರಿ. ಅದರ ನಂತರ ನರಸಿಂಹನ ಎಡಭಾಗ ಅಖಂಡ ಜ್ಯೋತಿಯ ಎದುರು ಭಾಗದಲ್ಲಿರುವುದೇ ಕೃತಯುಗದಲ್ಲಿ ಜರಾಸುರ ಪೂಜಿಸಿದ ಶಿವಲಿಂಗ. ತುಂಬಾ ಚೆನ್ನಾಗಿದೆ. ಭೂಮಿಯ ಆರಂಭ ಕಾಲ ಅದೇ ಶಿವಪುರಾಣದ ಕಾಲ. ಎಷ್ಟು ಚಂದ ಇದೆ ಈ ಅನುಭವ, ಈ ದಿವ್ಯ ಅನುಭವ. ತುಂಬಾ ಸಂತೋಷವಾಯಿತು ಗೆಳೆಯರೆ. ಆ ನರಸಿಂಹನ ಆ ದಿವ್ಯ ದರ್ಶನ, ಹರಿಹರರ ದರ್ಶನ, ಹುಟ್ಟಿದ್ದು ಸಾರ್ಥ
ಸಾರ್ಥಕವಾಯಿತು ಎನ್ನಿಸಿತು ಗೆಳೆಯರೆ. ಧನ್ಯವಾದ. ಮುಂದುವರಿಯೋಣ ಬನ್ನಿ. ಹಿಂದಿರುಗಲೂ ಅದೇ ಗುಹೆಯೊಂದಿಗೆ ಅದೇ ನೀರಿನೊಂದಿಗೆ ಹೊರ ಹೋಗಬೇಕು. ಬನ್ನಿ ಇವನ ಜೊತೆಗೆ. ಇರದವರ್ಯಾರು ಬೀಳುವುದೇ ಇಲ್ಲ, ಬೀಳುವಷ್ಟು ಏರುವುದು ಒಳ್ಳೆಯದೂ ಅಲ್ಲ. ಏರದವರ್ಯಾರು ಬೀಳುವುದೇ ಇಲ್ಲ, ಬೀಳುವಷ್ಟು ಏರುವುದು ಒಳ್ಳೆಯದೂ ಅಲ್ಲ. ಮೂಲದಲ್ಲಿರುವ ಆಧಾರವೇ ಮೂಲಾಧಾರ, ಮೂಲದಲ್ಲಿರುವ ಆಧಾರವೇ ಮೂಲಾಧಾರ. ಬೀಳದಂತೆ ಹತ್ತಲು ಬೇಕು ಬಾಲಾಧಾರ, ಬೀಳದಂತೆ ಹತ್ತಲು ಬೇಕು ಬಾಲಾಧಾರ. ನೀರಿನಿಲ್ಲದಲ್ಲಿ ಆಕರ್ಷಣೆ ಇಲ್ಲ, ನೀರಿನಂತೆ ನಡೆದಾಗ ಶ್ರಮವಿರುವುದಿಲ್ಲ. ನೀರಿನಿಲ್ಲದಲ್ಲಿ ಆಕರ್ಷಣೆ ಇಲ್ಲ, ನೀರಿನಂತೆ ನಡೆದಾಗ ಶ್ರಮವಿರುವುದಿಲ್ಲ. ಶಿಖರಾಗ್ರದಲ್ಲಿ ಶಿಷ್ಯ ಜನಿಸುತ್ತಾನೆ, ಶಿಖರಾಗ್ರದಲ್ಲಿ ಶಿಷ್ಯ ಜನಿಸುತ್ತಾನೆ. ಸಾಗರದ ಗರ್ಭದಲ್ಲಿ, ಸಾಗರದ ಗರ್ಭದಲ್ಲಿ ಗುರುವಡಗಿದ್ದಾನೆ, ಗುರುವಡಗಿದ್ದಾನೆ. ಇಳಿಯಲೇಬೇಕು ಇಳೆಯ ತಳ ತಿಳಿಯುವಷ್ಟು ತಿಳಿಯಾಗು ಸಾಕು. ಹತ್ತುವುದು ನಿಂತಾಗ ಇಳಿಯಲೇಬೇಕು ಇಳೆಯ ತಳ ತಿಳಿಯುವಷ್ಟು ತಿಳಿಯಾಗು ಸಾಕು. ಬಿದ್ದ ಪ್ರಹ್ಲಾದನ ಹಿಡಿದದ್ದು ಕೆಳಗಿದ್ದ ಮೇಲಿನವ, ಎತ್ತ ಬಲಿಯನ್ನು ತುಳಿದದ್ದು ಮೇಲಿದ್ದ ಕೆಳಗಿನವ. ಈ ಹುಟ್ಟು ತಿಳಿದಾಗ ನಿಲ್ಲುವುದು ಘರ್ಷಣೆ, ಈ ಹುಟ್ಟು ತಿಳಿದಾಗ ನಿಲ್ಲುವುದು ಘರ್ಷಣೆ. ಭೂಗರ್ಭ ಬಿಂದುವೇ, ಭೂಗರ್ಭ ಬಿಂದುವೇ.